ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಮಳವಳ್ಳಿ, ಹಾವೇರಿ ಜಿಲ್ಲೆಯಿಂದ. ನಾನಿವತ್ತು ಅಂಬೇಡ್ಕರ್ ಮತ್ತು ಶಿಕ್ಷಣ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ. ಬಹುಶಃ ಅಂಬೇಡ್ಕರ್ ಅವರು ಇದ್ದಿದ್ದರೆ ಈ ಹೀರೋವರ್ಶಿಪ್ ಅಂತಂದರೆ ತಮ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಅಂತ ಅಂದರೆ ಒಪ್ತಿರಲಿಲ್ಲ. ಅದಲ್ಲದೆ ಅವರು ಹೇಳ್ತಾರೆ ಎಜುಕೇಟ್ ಎಜುಕೇಟ್ ಆ್ಯಂಡ್ ಆರ್ಗನೈಸ್. ಬಹುಶಃ ಒಂದು 100 ವರ್ಷಗಳಲ್ಲಿ ಅವರಿಗೆ ಬೇರೆ ದಲಿತ ಮಕ್ಕಳಿಗೆ ಸಿಗದೇ ಇರತಕ್ಕಂತಹ ಶಿಕ್ಷಣ ಅವರಿಗೆ ಸಿಕ್ತು, ಅದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರು ಅದನ್ನ ದುರುಪಯೋಗ ಪಡಿಸ್ಕೊಳ್ಳಿಲ್ಲ. ಅದರಿಂದ ನಾನು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ಬೋದು ಅಂತ ಹೇಳಿ ಅವರು ಕೊಡುಗೆ ನೀಡಿದರು. ಅದಲ್ಲದೆ ಅವ್ರು ಹೇಳ್ತಾರೆ ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ. ಅದು ಅಕ್ಷರಕ್ಷಃ ನಿಜ. ಆದರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ ಶಿಕ್ಷಣ ಎಷ್ಟೋ ಜನರು ಶಾಲೆಯ ಮುಖ ನೋಡದೇ ಇರೋವಂಥ ಪರಿಸ್ಥಿತಿ ಇದೆ. ಮಹಿಳೆಯರು ಶಕ್ತಿಶಾಲಿ ಆಗ್ತಾ ಇದ್ದಾರೆ, ಪ್ರಾಬಲ್ಯ ಹೊಂತಾ ಇದ್ದಾರೆ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ. ಅದಲ್ಲದೆ ರಷ್ಯಾದ ಅಧ್ಯಕ್ಷರು ಹೇಳ್ತಾರೆ ಪುಟಿನ್ ಅವರು ಪ್ರಪಂಚದಲ್ಲಿ ಕ್ಷಣ ಕ್ಷಣಕ್ಕೂ ಗೌರವಕ್ಕೆ ಒಳಗಾಗುವ ವ್ಯಕ್ತಿ ಯಾರಪ್ಪ ಅಂತ ಅಂದರೆ ಅಂಬೇಡ್ಕರ್ ಅಂತ. ಒಬ್ಬ ವ್ಯಕ್ತಿ ತನ್ನ ಧ್ವನಿನ ಎತ್ತಿ ಮಾತಾಡ್ತಾ ಇದ್ದಾನೆ ಅಂತ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ. ಅವರು ಮಾಡಿದ ಸಂವಿಧಾನ ದೇಶದ ಪ್ರತಿಯೊಬ್ಬ ಮೂಲೆ ಮೂಲೆಯಲ್ಲಿರುವ ಪ್ರಜೆಗಳಿಗೂ ಅದು ಅನ್ವಯವಾಗುತ್ತೆ, ಆ ರೀತಿ ಅವರು ಮಾಡಿದ್ದಾರೆ. ಇನ್ನು ಅಂಬೇಡ್ಕರ್ ಅವರು ತಳ ಸಮುದಾಯದಿಂದ ಹುಟ್ಟಿದರೂ ಕೂಡ ಒಂದು ಸಂವಿಧಾನ ನಿರ್ಮಿಸುವಲ್ಲಿ ಯಶಸ್ವಿಯಾದ ಪಾತ್ರ ವಹಿಸ್ತಾರೆ. ಇದು ಶಿಕ್ಷಣದ ಶಕ್ತಿ ಅಂತಲೇ ಹೇಳ್ಬೋದು. ಅವರು ಯುವಕರಿಗೆ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ನಿಲ್ತಾರೆ ಅಂತ ಹೇಳ್ಬೋದು. ಇಷ್ಟು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಬಸವ, ಜೈ ಅಂಬೇಡ್ಕರ್.